ಅಮೆಝಾನ್ ಫಾರೆಸ್ಟ್ ಆಗಿರುತ್ತೆ ಈಗಿರುತ್ತೆ ಅಂತಾರೆ. ಇನ್ನು ಮುತ್ಯಾಲಮಡುಗುನೇ ಅಮೆಝಾನ್ ಫಾರೆಸ್ಟ್ ಥರ ಕಾಣಿಸ್ತಾ ಇದೆ ನಮಗೆ. ನ್ಯಾಚುರಲ್ ಆಗಿ ಇಲ್ಲೇ ಕ್ರಿಯೇಟ್ ಆಗಿರೋದು ಇದು. ಇದು ನಿಮ್ಗೆ ಹಿಡ್ಕೊಂಡು ಹತ್ತಕ್ಕೆ ಹೆಂಗೆಲ್ಲ ಹೋಗ್ಬೇಕು ನೋಡಿ ಒಂದು ವಿಡಿಯೋ ಮಾಡೋಕ್ಕೆ. ಏನಪ್ಪ ಅಂದರೆ ಇಲ್ಲಿ ಈ ಥರ ಒಂದು ವಾಟರ್ ಫಾಲ್ ಇರೋದು ತುಂಬ ಜನ ಗೊತ್ತೇ ಇಲ್ಲ. ಹಾಯ್ ಫ್ರೆಂಡ್ಸ್, ಪೀಪಲ್ಸ್ ಲೈಫ್ಗೆ ಸ್ವಾಗತ. ಇವತ್ತು ನಾವು ಮುತ್ಯಾಲಮಡುವಿಗೆ ಬಂದಿದ್ದೀವಿ. ಏನಪ್ಪ ಇವರು ಮುತ್ಯಾಲಮಡುವು ಬಂದಿದ್ದಾರೆ, ಲಾಸ್ಟ್ ಟೈಮೇ ವೀಡಿಯೋ ಮಾಡಿ ಹಾಕಿದಾರಲ್ಲ, ಮತ್ತೇನು ಮುತ್ಯಾಲಮಡುವು ಅಂತ ಅನ್ಕೋಬೋದು ನೀವು. ಆದರೆ ಇವತ್ತು ನಾವು ಮುತ್ಯಾಲಮಡುವಿಗೆ ಬಂದಿರುವಂಥ ಉದ್ದೇಶ ಏನಪ್ಪ ಅಂದರೆ, ಲಾಸ್ಟ್ ಟೈಮು ನಾವು ಶಂಕುಚಕ್ರ ಕಟ್ ಮಾಡಲ್ಲ. ಲಾಸ್ಟ್ ಟೈಮ್ ಏನಂದರೆ ನಾವು ಕೆಳಗಡೆ ಹೋದಾಗ ಗೋಪುರನಲ್ಲಿ ಬ್ಯಾಟ್ರಿ ಖಾಲಿ ಆಗಿಬಿಡ್ತು ನಮ್ಮ ಗೋಪುರನಲ್ಲಿ. ಫೋನಲ್ಲಿ ಶೂಟ್ ಮಾಡಿಬಿಟ್ಟು ವೀಡಿಯೋಸ್ಗಳೆಲ್ಲ ಅಪ್ಲೋಡ್ ಮಾಡಿದ್ವಿ. ಅಲ್ಲಿ ಕೆಳಗಡೆ ನಾವು ಏನೀಗ ಕೆಳಗಡೆ ಒಂದು ವಾಟರ್ ಫಾಲ್ ಇದೆಯಲ್ಲ, ಸೊ ಅದನ್ನ ನೋಡ್ಕೊಂಡು ಮುಂದೆ ಹೋಗ್ಬೇಕಾದ್ರೆ ಈಡನ್ ವಾಟರ್ ಫಾಲ್ಗೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಬಂಡೆಕಲ್ ಮೇಲೆ ಶಂಕು ಚಕ್ರನ ಕೆತ್ತಿದ್ದಾರೆ. ಅದು ತುಂಬ ಹಳೇ ಕಾಲದಲ್ಲಿ ಕತ್ತಿರೋದು ಅಂತ ಹೇಳ್ತಾರೆ. ಅದನ್ನು ನೋಡಬೇಕಾಗಿತ್ತು ನಾವು, ಬಟ್ ಆಗಲಿಲ್ಲ ಅಲ್ಲಿಗೆ ಹೋಗೋಕ್ಕೆ. ಅಷ್ಟೊತ್ತಿಗೆ ಬ್ಯಾಟ್ರಿ ಖಾಲಿ ಆಗಿದ್ದರಿಂದ ನಾವು ಈಡನ್ ವಾಟರ್ ಫಾಲ್ ಹತ್ರ ಹೋಗ್ಬಿಟ್ಟು ಫೋನಲ್ಲಿ ಶೂಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಿದ್ವಿ. ಬಟ್ ಇವಾಗ ಹೋಗ್ಬಿಟ್ಟು ನಾವು ಆ ಶಂಕು ಚಕ್ರ ಎಲ್ಲಿದೆ ಅಂತ ಹುಡ್ಕೊಂಡು ಸ್ಮಾಲ್ ಟ್ರೆಕ್ ಹೋಗ್ಬೇಕಾಗುತ್ತೆ, ಒಂದು ಸ್ಮಾಲ್ ಟ್ರೆಕ್ಕಿಂಗ್ ಹೋಗ್ಬೇಕಾಗುತ್ತೆ. ನಾವು ಕೆಳಗಡೆ ಇದೆಲ್ಲ ವಾಟರ್ ಫಾಲ್, ಅದು ತುಂಬ ಜನಕ್ಕೆ ಎಲ್ಲರಿಗೂ ಗೊತ್ತಿರೋದು, ಇಲ್ಲಿ ಬರೋರು ಎಲ್ಲರಿಗೂ. ಬಟ್ ಒಳಗಡೆ ಒಂದು ಈಡನ್ ವಾಟರ್ ಫಾಲ್ ಇದೆ, ಅದು ಯಾರಿಗೂ ಗೊತ್ತಿಲ್ಲ. ಸೊ ಅದು ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅದೇ ಒಂದು ಮಾರ್ಗದಲ್ಲಿ ಸಿಗುತ್ತೆ. ಇವತ್ತು ಅದನ್ನು ನಿಮಗೆ ತೋರ್ಸೋಕ್ಕೆ ನಾವು ಬಂದಿದ್ದೀವಿ. ಸೊ ಸ್ಟಾರ್ಟ್ ಮಾಡೋಣ, ಹೋಗೋಣ. ಶಬರೀಶ್ ಅವರೇ ಹೋಗೋಣ. ಹಾಂ ನಡೀರಿ. ಮತ್ತೆ ಎಲ್ಲ ಗಾಡಿಯಲ್ಲಿ ನಿಲ್ಸಿದ್ದೀರಾ, ಕೋತಿಗೆ ಏನು ಕಿತ್ತಾಕಲ್ವಾ? ಕಿತ್ತಾಕಲ್ಲ, ನೀವೇ ಜವಾಬ್ದಾರಿ, ನಾನೇನು ಜವಾಬ್ದಾರಿ ಹೇಳಿದ್ದು. ಓಕೆ, ಅಲ್ಲಿ ನಿಲ್ಸಂಗಿದ್ರೆ ನಿಲ್ಸ್ತೀರಾ ಮುಂದೆಗಡೆ? ಪರವಾಗಿಲ್ಲ, ಎಲ್ಲಿ ಬಂದು ಹೋಗೋಣ. ಇದ್ರ ಬಗ್ಗೆ ನಾವೇನು ಹೆಚ್ಚಿಗೆ ತೋರಿಸಲ್ಲ. ಆಲ್ರೆಡಿ ಇದ್ರ ಬಗ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಒಂದು ವಿಡಿಯೋ ಮಾಡಿದ್ದೀರಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ ಐಕಾರ್ಡಲ್ಲಿ ಹಾಕಿರ್ತೀರಿ, ಹೋಗಿ ನೋಡಿ. ಯಾಕಂದರೆ ಆಲ್ರೆಡಿ ನಾವು ಮುತ್ಯಾಲಮಡುವುದು ವಿಡಿಯೋ ಮಾಡಿದ್ದೀವಿ, ಅಪ್ಲೋಡ್ ಮಾಡಿದ್ದೀವಿ. ಸೊ ಹೆಚ್ಚಿಗೆ ನಾವು ಇದ್ರ ಬಗ್ಗೆ ಏನು ಹೇಳಲ್ಲ, ಇದೆಲ್ಲ ಪಾರ್ಕಿಂಗು. ಸೊ ಅದೆಲ್ಲ ವಿಡಿಯೋ ನೋಡಿದ್ರೆ ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗುತ್ತೆ. ಸೊ ವಿಡಿಯೋ ನೋಡಿ. ಇನ್ನು ನಾವು ಇಲ್ಲಿ ಏನು ಹೆಚ್ಚಿಗೆ ತೋರಿಸಲ್ಲ, ಇಲ್ಲಿ ನಾವೇನು ತೋರಿಸಲ್ಲ. ಈ ಕಡೆ ಸ್ಟೆಪ್ಸ್ ಇಳ್ಕೊಂಡು ಬಂದಿದ ತಕ್ಷಣ ನಮಗೆ ಫಸ್ಟ್ ಸಿಗೋದಿಲ್ಲ, ಇಲ್ಲೊಂದು ವಾಟರ್ ಫಾಲ್ ಸಿಗುತ್ತೆ. ಇದ್ರ ಬಗ್ಗೆ ಎಲ್ಲ ನಾನು ಹೆಚ್ಚಿಗೆ ಹೇಳೋದಿಲ್ಲ ನಿಮಗೆ, ಯಾಕಂದರೆ ಆಲ್ರೆಡಿ ನಾವು ವಿಡಿಯೋ ಮಾಡಿದ್ದೀವಿ. ಮತ್ತು ಈ ಕಡೆ ಬಂದ್ಬಿಟ್ಟು ಕೆರೆಗಳೆಲ್ಲ ತುಂಬಿರೋದ್ರಿಂದ ಈ ಕಡೆ ಸಹ ಜರಿಯಾಗಿ ನೀರು ಬರ್ತಾಯಿದೆ. ಅದು ಬಿಟ್ಟರೆ ಈ ಕಡೆ ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನ ತುಂಬಾ ಒಂದು ಪವರ್ಫುಲ್ ದೇವಸ್ಥಾನ ಇದು. ಸೊ ಇಲ್ಲಿ ಬಂದರೆ ನೀವು ಈ ದೇವಸ್ಥಾನಕ್ಕೆ ಒಂದು ಸರಿ ಬಂದು ಇಲ್ಲಿರುವಂತಹ ಶಿವನ ಒಂದು ಸರಿ ಮುಕ್ಕೊಳ್ಳಿ. ಹೀಗೆ ಬಂದು ನಾವು ಈ ರೋಡಲ್ಲಿ ಹೋಗಬೇಕು. ಸೊ ಅದ್ರ ಬಗ್ಗೆ ಎಲ್ಲ ನಾವು ಆಲ್ರೆಡಿ ವೀಡಿಯೋ ಮಾಡಿದ್ದೀವಿ, ನೋಡಿ. ಹೇಳಿದ್ನಲ್ಲ, ಹೈ ಕಾರ್ಡಲ್ಲಿ ಹಾಕಿರ್ತೀನಿ, ವಿಸಿಟ್ ಕೊಟ್ಟು ನೋಡಿ. ಈ ಕಡೆನಲ್ಲಿ ಹೋಗಿದ್ದು ನಾವು ಲಾಸ್ಟ್ ಟೈಮು. ನನ್ನ ಕೂದಲು ಬೇರೆ ಸರಿಯಾಗಿ ನಿಲ್ತಾನೆ ಇಲ್ಲ. ಇದೇ ರೋಡ್ ನೋಡಿ, ಹಿಂಗೆ ಹೋಗಬೇಕು. ಲಾಸ್ಟ್ ಟೈಮ್ ನಾವು ಹಿಂಗೆ ಹೋಗಿದ್ದು. ಇಲ್ಲಿ ಮರದ ಕಾಂಡಗಳು ನೋಡಿ ಹೆಂಗೆ ಬಂದಿದೆ, ಅದು ಅಮೆಝಾನ್ ಫಾರೆಸ್ಟ್ಗಳಲ್ಲಿ ಇರುತ್ತೆ ನೋಡಿ, ಹಂಗಿದೆ ಅಲ್ವಾ ಶಬರಿ? ಬ್ರೋ, ಸೌಂಡು
ವಾಟರ್ ಫ್ಲೋ ಆಗ್ತಾ ಇರೋದು ನಿಮಗೆ ಜೋರಾಗಿ ಕೇಳಿಸ್ತಾ ಇದೆ ಅಂದ್ಕೊಳ್ತೀನಿ. ಅದು ಬಂದುಬಿಟ್ಟು ಅದು ಹೇಳಿದ್ನಲ್ಲ ಹಿಡನ್ ಫಾಲ್ಸು, ನಾವು ಲಾಸ್ಟ್ ಟೈಮ್ ತೋರಿಸಿದ್ದು ಅದು. ನಾವು ಇವಾಗ ಹೋಗ್ತಾ ಇರೋದು ಶಂಕುಚಕ್ರ ಆಗಲೇ ಹೇಳಿದ್ದೀವಿ ನಾವು. ಸೊ ಅದನ್ನು ನೋಡಿಕೊಂಡು ನಾವು ಇನ್ನೂ ಒಂದ್ಸರಿ ನಿಮಗೆ ಅದನ್ನು ತೋರಿಸ್ತೀವಿ. ಯಾಕಂದ್ರೆ ಲಾಸ್ಟ್ ಟೈಮ್ ಬಂದುಬಿಟ್ಟು ನಾವು ಫೋನಲ್ಲಿ ತೆಗ್ದಿದ್ವಿ ಅಲ್ವಾ ಶಬರೀಶ್? ಹೌದು. ಈಗ ಗೋಪ್ರೋ ಇದೆ, ಸೊ ಗೋಪ್ರಲ್ಲಿ ತೋರಿಸ್ತೀವಿ ನಾವು ಹೆಂಗಿದೆ ವ್ಯೂ ಅಂತ ನೋಡಿ. ಆಲ್ರೆಡಿ ತುಂಬ ಜನ ಹೋಗ್ತಾ ಇದ್ದಾರೆ ಟ್ರೆಕ್ ಮಾಡಿಕೊಂಡು. ನಾವಿಲ್ಲಿ ಶಾರ್ಟ್ಕಟ್ಟಲ್ಲಿ ಬಂದ್ವಿ, ಯಾಕಂದ್ರೆ ನಮಗೆ ಗೊತ್ತಲ್ವಾ ನಾವು, ಸೊ ಅದಕ್ಕೆ. ಸೊ ಈ ಕಡೆಯಿಂದ ಬರ್ತಾ ಇದ್ದಾರೆ ಸ್ವಲ್ಪ ಜನ, ಅವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ. ಈ ಕಡೆಯಿಂದ ಬರ್ತಾ ಇದ್ದಾರೆ, ಇಲ್ಲಿ ಬಂಡೆ ಇದೆಯಲ್ಲ ಈ ಕಡೆಯಿಂದ ಹಿಂಗೆ ಹೋಗ್ತಾ ಇದ್ದಾರೆ ಗೊತ್ತಿಲ್ಲದಿದ್ದರು. ಸೊ ನಾವು ಹೋಗೋಣ ಬನ್ನಿ. ಅಮೆಝಾನ್ ಫಾರೆಸ್ಟ್ ಆಗಿರುತ್ತೆ ಈಗಿರುತ್ತೆ ಅಂತಾರೆ. ಇನ್ನು ಮುತ್ಯಾಲಮಡುಗುನೇ ಅಮೆಝಾನ್ ಫಾರೆಸ್ಟ್ ಥರ ಕಾಣಿಸ್ತಾ ಇದೆ ನಮಗೆ. ಆ ಮರದ ಬೇರುಗಳು ನೋಡಿ, ಇದು ಮೋಸ್ಟ್ಲಿ ಮಣ್ಣೆಲ್ಲ ಜೋರಾಗಿ ಮಳೆ ಬಂದು ಇಲ್ಲಿವರೆಗೂ ಇತ್ತು ನೀರೆಲ್ಲ ಅನ್ಸುತ್ತಲ್ವಾ? ಹೌದು. ಇಲ್ಲಿರೋ ಮಣ್ಣೆಲ್ಲ ಕಿತ್ಕೊಂಡು ಹೊಂಟೋಗ್ಬಿಟ್ಟಿದೆ. ಇನ್ನೇನು ಬಂದ್ಬಿಟ್ವಿ, ಇನ್ನೊಂದು ಸ್ವಲ್ಪ ದೂರ ಅಷ್ಟೇ ಅದು ಶಂಕುಚಕ್ರ ಇರೋದು. ಲಾಸ್ಟ್ ಟೈಮ್ ನಾವು ನೋಡಿದ್ವಿ, ಆ್ಯಕ್ಚುಲಿ ನಾನು ನೋಡಿದೆ, ಶಬರೀಶ್ ನೋಡಲಿಲ್ಲ, ನಾನು ನೋಡಿದೆ. ಸೊ ಗೋಪ್ರೋ ಇರಲಿಲ್ಲಲ್ಲ, ಸೊ ಚೆನ್ನಾಗಿ ಬರೋಲ್ಲ ಇನ್ನು ಫೋನಲ್ಲಿ ಹಿಡಿದ್ರೆ ಅಂದ್ಬಿಟ್ಟು ನೆಕ್ಸ್ಟ್ ಟೈಮ್ ಬರೋಣ ಅಂತ ಅಂದ್ಕೊಂಡೇ ಹೋದ್ವಿ. ಇವಾಗ ಇಲ್ಲಿಂದ ಕಡೆ ಹೋಗೋದು? ಸ್ಟ್ರೈಟಾಗಿ ಹೋಗೋಕ್ಕಾಗಲ್ಲ. ಇಲ್ಲಿ ಎಲ್ಲಿದೆ? ಇಲ್ಲಿ ನೋಡಿ, ಇಲ್ಲಿ ಹೋದ್ರೆ ನೀರಿದೆ ಅಲ್ಲಿ. ಈ ಕಡೆ ಈ ಕಡೆಯಿಂದ ಹೋಗ್ಬೇಕು, ಸ್ಟ್ರೈಟಾಗಿ ಹೋಗ್ಬಿಡು ಬೀಳಕ್ಕೆ. ನೀರು ನೋಡಿ, ಹಿಂಗೆ ಹೋಗು. ಸೊ ನಾವಿನ್ನೇನು ಹತ್ರ ಬಂದುಬಿಟ್ಟಿದ್ದೀವಿ, ಶಂಕು ಚಕ್ರ ಎಲ್ಲ ಹತ್ರನೇ ಇರೋದಿಲ್ಲ. ಹೆಂಗೆಲ್ಲ ಹೋಗ್ಬೇಕು ನೋಡಿ ಒಂದು ವಿಡಿಯೋ ಮಾಡೋಕ್ಕೆ. ಒಳ್ಳೆ ಸೌಂಡ್ ನೋಡಿ, ನೀರು ಹೆಂಗೆ ಬರ್ತಾ ಇದೆ, ಹೆವಿ ಇದ್ದಂಗಿದೆ ನೀರಲ್ವಾ? ಹಾಂ ನೋಡಿ, ಅದು ಹಿಡನ್ ವಾಟರ್ಫಾಲ್ ಇದೆಯಲ್ಲ, ಅಲ್ಲಿಂದ ಬರ್ತಾ ಇರೋ ನೀರದು ನೋಡಿ. ಎಲ್ಲರೂ ಇದು ನೋಡಿಬಿಟ್ಟು ಇದೇ ವಾಟರ್ಫಾಲ್ ಅಂದ್ಬಿಟ್ಟು ಕನ್ಫ್ಯೂಸ್ ಆಗಬೇಡಿ, ಮೇಲಕ್ಕೆ ಹೋಗಬೇಕು. ಮೇಲೆಗಡೆ ಹೋದರೆ ಅಲ್ಲಿರೋದು, ಸೊ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ನೋಡಿ ಫಿಶಿಂಗ್ ಮಾಡ್ತಾ ಇದ್ದಾರೆ. ಬರೆದಿದ್ದಾರೆ ಕನ್ನಡದಲ್ಲಿ, ತಮಿಳಲ್ಲಿ ಎಲ್ಲ. ಎಲ್ಲಿರೋದು? ಇಲ್ಲೇ ಬಂಡೆ ಮೇಲೆ ಇರೋದು, ಇಲ್ಲೆಲ್ಲೋ ಇದೆ ನೋಡು. ಶಬರೀಶ್ ಹುಡುಕ್ತಾ ಇದ್ದಾನೆ, ನಾನು ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ಇದು ಇಲ್ಲೇ ಎಲ್ಲೋ ಇದೆ, ಲಾಸ್ಟ್ ಟೈಮ್ ನಾನು ಇಲ್ಲೇ ಎಲ್ಲೋ ನೋಡಿದೆ. ಬರೀ ನೀವು ಇದನ್ನೇ ನೋಡ್ಬಿಟ್ಟು ಶಾಕ್ ಆಗಬೇಡಿ, ಏನಪ್ಪ ಇಷ್ಟೊಂದು ಚೆನ್ನಾಗಿದೆ ವಾಟರ್ಫಾಲ್ ಅಂತ. ಮೇಲೆಗಡೆಗೆ ಹೋಗ್ಬೇಕು, ಅಲ್ಲಿಗೆ ಹೋದರೆ ಇನ್ನೂ ಸಂಪೂರ್ಣವಾಗಿ ನಿಮಗೆ ವ್ಯೂ ಕಾಣಿಸುತ್ತೆ, ಸಾಕಾಗಿರುತ್ತೆ ಅಲ್ಲಿಗೆ ಹೋದರೆ ಮಾತ್ರ. ಇನ್ನೂ ನಮಗೆ ಶಂಕುಚಕ್ರ ದಾರಿ ಸಿಗಲಿಲ್ಲ, ಯಾಕಂದರೆ ತುಂಬ ಮಳೆ ಬಂದು ನೀರು ಹೋಗ್ತಾ ಇರೋದ್ರಿಂದ. ಸೊ ನಮ್ಗೆ ಅಷ್ಟೊಂದು ಅದು ರೂಟು ಕಾಣಿಸ್ಲಿಲ್ಲ. ಆಲ್ರೆಡಿ ನಮ್ಮ ಫ್ರೆಂಡ್ ಒಬ್ಬರು ಮಹೇಶ್ ಅಂದ್ಬಿಟ್ಟು, ಸೊ ಅವ್ರು ಮಾಡಿದ್ದಾರೆ. ಸೊ ಅವ್ರ ಹತ್ರ ಒಂದು ವೀಡಿಯೋ ಕ್ಲಿಪ್ ತಗೊಂಡು ನಿಮ್ಗೆ ಹಾಕ್ತೀನಿ ನಾನು, ಅದು ಹೇಗಿರುತ್ತೆ ಅಂತ.
ಏನಪ್ಪ ಅಂದರೆ ಇಲ್ಲಿ ಈ ಥರ ಒಂದು ವಾಟರ್ ಫಾಲ್ ಇರೋದು ತುಂಬ ಜನ ಗೊತ್ತೇ ಇಲ್ಲ. ನಾನು ಲಾಸ್ಟ್ ವೀಡಿಯೋನಲ್ಲಿ ಹೇಳಿದೆ, ಈ ವಿಡಿಯೋನಲ್ಲಿ ಹೇಳ್ತಾ ಇದ್ದೀನಿ, ತುಂಬ ಜನ ಗೊತ್ತೇ ಇಲ್ಲ. ಸುಮ್ಮನೆ ಬರ್ತಾರೆ ಆ ಕೆಳಗಡೆ, ಅದೊಂದು ಸ್ವಲ್ಪ ಸ್ಲೋ ಆಗಿ ಫ್ಲೋ ಆಗ್ತದೆ ನೀರು, ಅದನ್ನೇ ವಾಟರ್ ಫಾಲ್ ಅಂದ್ಕೊಂಡು ಹೊಂಟೋಗ್ತಾರೆ. ತುಂಬ ಜನಕ್ಕೆ ಈ ವಾಟರ್ ಫಾಲ್ ಇರೋದೇ ಗೊತ್ತಿಲ್ಲ. ನಿಜ ಹೇಳ್ತೀನಿ, ಒಂದ್ಸರಿ ಎಲ್ಲರೂ ಬಂದೆ ಸಕ್ಕತ್ತಾಗಿದೆ ಮಾತ್ರ. ಬರೀ ಇದೇ ಅಲ್ಲ, ಅಲ್ಲಿ ಮೇಲಗಡೆ ಹೋಗ್ಬೇಕು, ಅಲ್ಲಂತೂ ಇನ್ನೂ ಸಕ್ಕತ್ತಾಗಿದೆ. ನಿಮ್ಗೆ ಅಲ್ಲಿ ಹೋಗ್ಬಿಟ್ಟು ಇವಾಗ ತೋರಿಸ್ತೀನಿ, ಬನ್ನಿ. ಮೇಲ್ಗಡೆಗೆ ಹೋಗೋಣ, ಇನ್ನೂ ಸಕ್ಕತ್ತಾಗಿದೆ. ಸೊ ಆಲ್ರೆಡಿ ಮಾಡಿದ್ದೀವಿ ನಾವು, ಸುಮ್ಮನೆ ನಿಮಗೆ ಜಸ್ಟ್ ಒಂದು ವ್ಯೂ ತೋರಿಸ್ತೀವಿ ಅದು ಹೇಗಿರುತ್ತೆ ಅಂತ. ಬನ್ನಿ ಹೋಗೋಣ, ಬನ್ನಿ ಶಬರೀಶ್. ನ್ಯಾಚುರಲ್ ಆಗಿ ಇಲ್ಲೇ ಕ್ರಿಯೇಟ್ ಆಗಿರೋದು ಇದು ನಿಮ್ಗೆ ಹಿಡ್ಕೊಂಡು ಹತ್ತಕ್ಕೆ. ಎಷ್ಟು ಅಡಿ ಉದ್ದ ಇದೆ ಗೊತ್ತಾ, ಇದು ತುಂಬಾ ಉದ್ದ ಇದೆ. ಇದು ಎಷ್ಟು ನ್ಯಾಚುರಲ್ ಆಗಿದೆ ನೋಡಿ. ಇದು ಆರಾಮಾಗಿ ಹಿಂಗೆ ಹಿಡ್ಕೊಂಡು ನಾವು ಹತ್ಬೋದು. ನಮ್ಮ ಶಬರೀಶ್ ಅವ್ರು ನೋಡಿ ಹತ್ತಾರೆ ಈಗ. ಅವ್ರು ನೋಡಿ ಕಲ್ತ್ಕೊಳ್ಳಿ ಹೆಂಗೆ ಹತ್ತೋದು ಅಂತ. ನೋಡಿ ನ್ಯಾಚುರಲಾಗಿ ಕ್ರಿಯೇಟ್ ಆಗಿರೋದು ಇದು. ನೋಡಿ ನೋಡಿ ನೋಡಿ, ಹತ್ಬಿಟ್ವಿ, ಬಂದ್ಬಿಟ್ವಿ. ಹೆಂಗಿದೆ ನೋಡಿ ವಾಟರ್ ಫಾಲ್. ಹೆಂಗಿದೆ ನೋಡಿ ನಮ್ಮ ಮುತ್ತಲಮಡುವು ವಾಟರ್ ಫಾಲ್ಸು. ಹಾಂ ಅಲ್ಲ ಶಬರೀಶ್, ಇಲ್ಲಿಗೆ ಬಂದರೆ ಕಳೆದೋಗ್ತಾರೆ ಹಂಗೆ ಜನ. ಹೌದು, ಬರೀ ಎಲ್ಲೆಲ್ಲೋ ಹೋಗ್ತೀರಿ ನಾವು, ಸಾವಿರಾರು ಕಿಲೋಮೀಟರ್ ದೂರ ಫಾಲ್ಸ್ ನೋಡಬೇಕು ಅಂತ. ಒಂದ್ಸತಿ ಮುತ್ಯಾಲಮಡುವಿಗೆ ಬಂದು ವಿಸಿಟ್ ಮಾಡಿ. ಹೆಂಗಿದೆ ನೋಡಿ ವಾಟರ್ ಫಾಲು. ಎಷ್ಟು ಸ್ಪೀಡಾಗಿ ನೀರು ತುಂಬಿಕ್ತಾ ಇದೆ ಅಂದರೆ ನಾನು ಮಾತಾಡ್ತಾರೋ ಸಹ ನಿಮಗೆ ಕೇಳಿಸ್ತಾ ಇದೆಯಲ್ಲ ಗೊತ್ತಿಲ್ಲ, ಅಷ್ಟೊಂದು ಸ್ಪೀಡಾಗಿ ಬರ್ತಾ ಇದೆ ನೀರು ಮಾತ್ರ ಇಲ್ಲಿ. ನಿಜ ನಿಜ, ಇಲ್ಲಿ ಬಂದ್ಬಿಟ್ರೆ ಸ್ವರ್ಗದಂತಹ ಅನುಭವ. ಇನ್ನೂ ಮೇಲಗಡೆ ಹತ್ಕೊಂಡು ಹೋಗ್ಬೋದು. ಅಲ್ಲಿ ಮೇಲಗಡೆ ನೀವು ಹೋದ್ರೆ ನಿಮಗೆ ನೀವು ಟೀಕೆ ಫಾಲ್ಸು, ಬೆಂಕಿ ಫಾಲ್ಸ್ ಹೇಗಿದೆಯೋ ಅದಕ್ಕಿಂತಲೂ ಅದ್ಭುತವಾಗಿದೆ ಮೇಲಗಡೆ. ಬಟ್ ನಾವು ಮಳೆ ಬಿದ್ದಿರೋದ್ರಿಂದ ಜಾರುತ್ತೆ, ಸೊ ಹಾಗಾಗಿ ಮೇಲಕ್ಕೆ ಹೋಗ್ತಾ ಇಲ್ಲ. ನೀವು ಅಷ್ಟು ಯಾರು ಪ್ರಯತ್ನ ಪಡಬೇಡಿ ಮೇಲಕ್ಕೆ ಹೋಗೋ ಪ್ರಯತ್ನ. ಲಾಸ್ಟ್ ಟೈಮ್ ನಾನು ಅಲ್ಲಿಗೆ ಹೋಗಿ ವೀಡಿಯೋ ಮಾಡಿದ್ದೀನಿ ನೋಡಿ.